ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ಇವತ್ತು ಹೋಟೆಲ್ ಸ್ಟೈಲಲ್ಲಿ 2 ನಿಮಿಷದಲ್ಲಿ ಅದು ಕೂಡ ಏನು ಇಂಗ್ರೀಡಿಯೆಂಟ್ಸ್ ಕೂಡ ಬಳಸದೆ ಇಂದಿರಾಸ್ ಅವರ ಪೇಸ್ಟನ್ನು ಬಳಸ್ಕೊಂಡು ಯಾವ ಥರ ರಸಮ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಹಾಗಾದರೆ ನೋಡೋಣ ಬನ್ನಿ ಯಾವ ಥರ ಮಾಡೋದು ಅಂತ. ನೋಡ್ತಿದ್ದೀರಾ 20 ರೂಪಾಯಿಗೆ ಇದು ಪೇಸ್ಟ್ ಸಿಗುತ್ತೆ, ರಸಮ್ ಪೇಸ್ಟ್. ಇದು ಇಂದಿರಾಸ್ ಅವರ ರಸಮ್ ಪೇಸ್ಟ್, ಗುಡ್ ಅಂದರೆ ಹೋಟೆಲ್ ಸ್ಟೈಲಲ್ಲೇ ಇರುತ್ತೆ. ನಾವು ಕೂಡ ಏನು ಇಂಗ್ರೀಡಿಯೆಂಟ್ಸ್, ಒಂಚೂರು ಎಣ್ಣೆ ಕೂಡ ಬಳಸದೆ ಇದನ್ನು ರೆಡಿ ಮಾಡ್ಕೊಳ್ಬೋದು. ಅದು 2 ನಿಮಿಷದಲ್ಲಿ ಆಗೋಗುತ್ತೆ ಅಂತ ಹೇಳಿದ್ದಾರೆ. ಸೊ ಯಾವ ಥರ ಮಾಡೋದು ಅಂತ ಹೇಳಿಬಿಟ್ಟು ನಾನು ತೋರಿಸ್ಕೊಡ್ತಾ ಇದ್ದೀನಿ ಬನ್ನಿ. ಒಂದು ಪಾಕೆಟ್ಗೆ 275 ml ನೀರನ್ನು ಸೇರಿಸ್ಕೊಳ್ಬೇಕು ಅಂತ ಹೇಳಿಬಿಟ್ಟು ಕೊಟ್ಟಿದ್ದಾರೆ. ಅದು ಮತ್ತು ಬಿಸಿನೀರಿಗೆ ಈ ಥರ ಕಲಸಿಬಿಟ್ಟು ಮಾಡೋದು ಅಂತ ಹೇಳಿಬಿಟ್ಟು ಹೇಳಿದ್ದಾರೆ. ಅದು ಯಾವ ಥರ ಮಾಡೋದು ಏನು ಅಂತ ನಾನು ನೆಕ್ಸ್ಟ್ ಹೇಳ್ಕೊಡ್ತೀನಿ ಬನ್ನಿ. ಬರೀ 20 ರೂಪೀಸಲ್ಲಿ ಸಿಗುತ್ತೆ, ಸಖತ್ತಾಗಿರುತ್ತೆ. ರಸಮ್ ಅಂತೂ ಸೂಪರ್ ಟೇಸ್ಟ್ ಅಂತಲೇ ಹೇಳ್ಬೋದು. ಬನ್ನಿ ಮಾಡೋದು ಯಾವ ಥರ ಅಂತ ಹೇಳಿಬಿಟ್ಟು ನೋಡೋಣ. ಹಾಗೆ ನಾನಿಲ್ಲಿ ಒಗ್ಗರಣೆಗಂತ ಹೇಳಿಬಿಟ್ಟು ಒಂದು ಚಿಟಿಕೆ ಸಾಸಿವೆ ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಮತ್ತು ಒಣಮೆಣಸಿಕಾಯಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ನೀವು ಸ್ಕಿಪ್ ಮಾಡ್ಬೋದು, ಇದನ್ನೆಲ್ಲ ನೀವು ಹಾಕದೇ ಇದ್ದರೂ ಆಗುತ್ತೆ. ನಾನಿಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಫ್ಲೇವರ್ ಇಲ್ಲಿ ಅಂತ ಹೇಳಿಬಿಟ್ಟು ಇದನ್ನೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಎಲ್ಲ ಫ್ಲೇವರ್ ಕೂಡ ಈ ಪಾಕೆಟಲ್ಲೇ ಇರುತ್ತೆ, ಈ ಪೇಸ್ಟಲ್ಲೇ ಇರುತ್ತೆ. ಸೊ ಅದರಿಂದ ಏನು ಸೇರಿಸ್ಕೊಳ್ದೇ ಇದ್ದರೂ ಆಗುತ್ತೆ. ಉಪ್ಪು ಕೂಡ ಸೇರಿಸ್ಕೊಳ್ಳಲ್ಲ, ಎಣ್ಣೆನೂ ಕೂಡ ಸೇರಿಸ್ಕೊಳ್ದೆ ಕುದಿಸ್ಕೊಂಡು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಬಿಟ್ಟು ಮಾಡ್ತಾರೆ. ಸಖತ್ತಾಗಿರುತ್ತೆ ಟೇಸ್ಟ್ ಅಂತೂ. ಇದರಲ್ಲೂ ಕೂಡ ಸುಮಾರು ಫ್ಲೇವರ್ಗಳು ಬರುತ್ತೆ, ಶುಂಠಿದಾಗಿರ್ಬೋದು, ಹುಣಸೆಹಣ್ಣದಾಗಿರ್ಬೋದು, ಮತ್ತು ಯಾವ್ಯಾವ ಥರ ಜೀರಿಗೆದಾಗಿರ್ಬೋದು, ಯಾವ್ಯಾವ ಥರ ಫ್ಲೇವರ್ ಸಿಗುತ್ತೆ ಅಂದರೆ ತುಂಬಾ ಫ್ಲೇವರ್ ಸಿಗುತ್ತೆ. ನಿಮಗೆ ಬೇಕು ಅಂದರೆ ನೀವು ಕೂಡ ಟ್ರೈ ಮಾಡಿ ಒಂದು ಸರಿ, ಸಖತ್ತಾಗಿರುತ್ತೆ. ಹೋಟೆಲ್ ಸ್ಟೈಲಲ್ಲೇ ಕೂಡ ಇದು ಇರುತ್ತೆ. ನೋಡ್ತಿದ್ದೀರಾ ಈ ಥರ ಆಯಿಲ್ ಕೂಡ ಅದರಲ್ಲೇ ಒಗ್ಗರಣೆ ಮಾಡಿ ಕೂಡ ಇದರಲ್ಲಿ ಪೇಸ್ಟನ್ನು ಸೇರಿಸಿರ್ತಾರೆ ಅಂತಲೇ ಹೇಳ್ಬೋದು. ಖಾರ ಕೂಡ ಅದರಲ್ಲೇ ಇರುತ್ತೆ, ಖಾರ, ಹುಳಿ ಆಗಿರ್ಬೋದು, ಉಪ್ಪಾಗಿರ್ಬೋದು, ಎಲ್ಲ ಅದರಲ್ಲೇ ಇರುತ್ತೆ. ನೀಟಾಗಿ ಬಿಸಿನೀರಲ್ಲಿ ಈ ಥರ ಹಾಕ್ಬಿಟ್ಟು ಒಂದು 275 ml ಹಾಕ್ಕೊಳ್ಬೇಕು ಅಂತಲೇ ಎಲ್ಲ ಆ ಪಾಕೆಟ್ ಮೇಲೆ ಕೊಟ್ಟಿರ್ತಾರೆ. ಆ ಥರ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಆ ಪಾಕೆಟ್ಗೆ ಅಂದರೆ ಅನುಸಾರವಾಗಿ ಅಂದರೆ ನಿಮಗೆ ಟೇಸ್ಟ್ ಯಾವ ಥರ ಬೇಕೋ ಆ ಥರ ಹಾಕ್ಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಹಾಗೆ ನಾನಿಲ್ಲಿ ಒಗ್ಗರಣೆಗಂತ ಹೇಳಿಬಿಟ್ಟು ಒಂದು 2-3 ಸ್ಪೂನ್ ಅಂದರೆ ಸ್ವಲ್ಪನೇ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಅದರಲ್ಲೇ ಯಥೇಚ್ಛವಾಗಿರೋದ್ರಿಂದ ಆಯಿಲ್ ಯಥೇಚ್ಛವಾಗಿರೋದ್ರಿಂದ ನಾನಿಲ್ಲಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ನೋಡ್ತಿದ್ದೀರಾ ಆಯಿಲ್ ಬಿಸಿ ಆದ ನಂತರ ನಾನಿಲ್ಲಿ ಒಂದೆರಡು ಚಿಟಿಕೆ ಆಗೋಷ್ಟು ಸಾಸಿವೆನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಬ್ಯಾಚುಲರ್ಸ್ಗಂತೂ ಈ ರಸಮ್ ಪೇಸ್ಟಿಂದ ತುಂಬ ಅಂದರೆ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಒಂದು 3-4 ಜನನೇ ಊಟ ಮಾಡ್ಬೋದು. ರಸಮ್ ಅಂತೂ ತುಂಬಾ ಹೋಟೆಲ್ ಸ್ಟೈಲಲ್ಲೇ ಇರುತ್ತೆ. ಹಾಗೆ ನಾನಿಲ್ಲಿ ಒಂದು 4-5 ಬೆಳ್ಳುಳ್ಳಿ ಎಸಳನ್ನು ಕಟ್ ಮಾಡಿಕೊಂಡು ಜಜ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ನಾವು ಮನೆಯಲ್ಲೇ ರಸಮ್ ಮಾಡಬೇಕು ಅಂದರೆ ತುಂಬಾ ಅಂದರೆ ತುಂಬಾ ಇಂಗ್ರೀಡಿಯೆಂಟ್ಸ್ ಬಳಸ್ತೀವಿ. ಹಾಗೆ ಪೇಸ್ಟ್ ಮಾಡೋದಂತೆ, ರುಬ್ಬೋದಂತೆ, ಅದು ಇದು ಮಾಡ್ತೀವಿ. ಒಂದು 2 ನಿಮಿಷದಲ್ಲಿ ಈ ಥರ ಪೇಸ್ಟನ್ನು ತರಿಸ್ಕೊಂಡು ಮಾಡಿದ್ರೆ ತುಂಬಾ ಈಸಿ ಅನಿಸುತ್ತೆ, ಕೆಲಸ ಕೂಡ ತಪ್ಪುತ್ತೆ. ಈ ಥರ ಮಾಡಿದ್ರೆ ನೀವು ಕೂಡ ಈ ರಸಮ್ ಪೇಸ್ಟನ್ನು ತರಿಸ್ಕೊಂಡು ನೀವು ಕೂಡ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಇವಾಗ ನಾನೇನು ಬಿಸಿನೀರಲ್ಲಿ ಸೇರಿಸ್ಕೊಂಡು ಪೇಸ್ಟನ್ನು ಸೇರಿಸ್ಕೊಂಡು ಕಲಸ್ಕೊಂಡು ಇಟ್ಕೊಂಡಿದ್ದೆ ಅದನ್ನು ಇವಾಗ ಆ ಒಗ್ಗರಣೆಗೆ ಹಾಕ್ಬಿಟ್ಟು ಒಂದು 5 ನಿಮಿಷ ಕುದಿ ಬರೆಸ್ಕೊಂಡ್ರೆ ಸಾಕಾಗುತ್ತೆ. 5 ನಿಮಿಷ ಏನು ಬೇಡ, 3 ನಿಮಿಷಗಳ ಕಾಲ ಕುದಿ ಬರೆಸ್ಕೊಂಡ್ರು ಸಾಕಾಗುತ್ತೆ, ತುಂಬಾ ಟೇಸ್ಟಿ. ನೀವು ಈ ಪೇಸ್ಟನ್ನು ಬಿಸಿನೀರಿಗೆ ಸೇರಿಸಿದಾಗಲೇ ನಿಮಗೆ ಯಾವ ಥರ ಫ್ಲೇವರ್ ಬರುತ್ತೆ ಅಂತ ಹೇಳಿಬಿಟ್ಟು ಅಲ್ಲೇ ಗೊತ್ತಾಗ್ಬಿಡುತ್ತೆ. ಸಖತ್ತಾಗಿ ಸ್ಮೆಲ್ ಬರ್ತಾ ಇರುತ್ತೆ. ಆವಾಗಲೇ ಕುದಿ ಬರೆಸ್ದೇ ನಾವು ಊಟ ಮಾಡೋದ ಅಂತ ಅನಿಸ್ಬಿಡುತ್ತೆ. ಒಂದು ಕುದಿ ಬರ್ತಿದೆ ನೋಡಿ, ಈ ಥರ ಕುದಿ ಬರೆಸ್ಕೊಂಡು ಆದಮೇಲೆ ಆಫ್ ಮಾಡಿಬಿಟ್ಟು ಇದನ್ನು ಅನ್ನದ ಜೊತೆ ತಿಂದರೆ ಅಂತೂ ಸೂಪರ್ ಆಗಿರುತ್ತೆ. ಅದು ನೆಗಡಿ ಕೆಮ್ಮಲು ಆದರೆ ಮಾತ್ರ ಇದನ್ನು ಕುಡಿದ್ರೆ ತಟ್ಟಂತ ನಿಂತೋಗುತ್ತೆ ಅಂತಲೇ ಹೇಳ್ಬೋದು. ಒಂದು 3 ನಿಮಿಷ ಕುದಿ ಬರೆಸ್ಕೊಂಡಾದಮೇಲೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಉದುರಿಸ್ಕೊಳ್ತಾ ಇದ್ದೀನಿ. ನೀವು ಒಗ್ಗರಣೆಯನ್ನು ಕೊಟ್ಕೊಳ್ಳದೆ ಒಂದು 5 ನಿಮಿಷ ಆ ಪೇಸ್ಟನ್ನು ಬಿಸಿನೀರಿಗೆ ಸೇರಿಸ್ಬಿಟ್ಟು ಕುದಿಸ್ಕೊಂಡ್ರೇ ಸಾಕಾಗುತ್ತೆ, ಸಖತ್ತಾಗಿರುತ್ತೆ ಟೇಸ್ಟ್ ಅಂದು ಸೂಪರ್ ಆಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕೂಡ ಕ್ಲಿಕ್ ಮಾಡಿ, ಅದರಲ್ಲಿ ಹಾಲ್ ಅಂತ ಇರುತ್ತೆ ಅದನ್ನು ಕ್ಲಿಕ್ ಮಾಡಿ ಒಂದು ಲೈಕನ್ನು ಕೊಡಿ.